ಶಿಲ್ಪ ಇಂಥ ಉರುಬಿಸಿನಲ್ಲಿ ಬುತ್ತಿಯ ಗಂಟು ತಲೆ ಮೇಲೆ ಇಟ್ಟುಕೊಂಡು ಕಲ್ಲು ಮುಳ್ಳಗಳನ್ನು ತುಳಿಯುತ್ತಾ ತೋಟಕ್ಕೆ ಹೊರಟರು ಎಂದ ಮೇಲೆ ನಿನ್ನನ್ನು ನೋಡಿದರೆ ಅಯ್ಯೋ ಪಾಪ ಎನಿಸುತ್ತದೆ. ಈ ನಿನ್ನ ಸೌಂದರ್ಯ ಸಿರಿವತ್ತು ಈ ನಿನ್ನ ಅಂದವನ್ನು ಕಂಡು ಶ್ರೀಮಂತರು ಸಾಲುಗಟ್ಟಿ ನಿಂತರು ಅವರೆಲ್ಲರನ್ನು ಲೆಕ್ಕಿಸದೆ ಒಬ್ಬ ಏಕೋಚಿತ ಬಡ ಮಕ್ಕಳಿಗೆ ಮದುವೆಯಾಗಿ ಯಾವ ಸುಖ ಅನುಭವಿಸುತ್ತಿರುವೆ ಶಿಲ್ಪ, ಯಾವ ಸುಖ ಅನುಭವಿಸುತ್ತಿರುವೆ. ಏನು ಮಾಡಬೇಕು? ಎಲ್ಲವೋ ನಮ್ಮ ಇಚ್ಛೆ ಆಗಿರುವಾಗ, ದೈವ ಇಚ್ಛೆ ಆಗಿರುವಾಗ ಅದಕ್ಕೆ ತಲೆಬಾಗಲೇ ಬೇಕಲ್ಲವೇ? ನನ್ನ ಪಾಲಿಗೆ ಬಂದ ಪಂಚಾಮೃತವನ್ನು ಸ್ವೀಕರಿಸಿ ನೆಮ್ಮದಿಯಾಗಿರಲಿ, ಅಥವಾ ನನ್ನ ಕರ್ಮವೆಂದು ಕಣ್ಣೀರಿಟ್ಟು ಕುಳಿತುಕೊಂಡರೆ ಮನಸ್ಸಿಗೆ ನೋವಾಗುವುದೆಂದು ಶಾಂತಿಗಾಗಿ ತೋಟದ ಕಡೆ ಹೊರಟಿರುವೆ. ಹೌದು, ಇಲ್ಲಿ ತನಕ ಬೇಕೆ ಬಂದಿದ್ದು ನಿಮ್ಮ ಆಗಮನ? ತುಂಬಿ ಮಕರಂದಕ್ಕಾಗಿ ಹೂ ಹುಡುಕುತ್ತಿರುವಾಗ ಆ ದುಂಬಿಯನ್ನು ಕೇಳಿದರೆ ಅದೇನು ಹೇಳಬಲ್ಲದು? ಶಿಲ್ಪ, ನಿನ್ನ ಮಾತಿನ ಅರ್ಥ ಅದೇ ಆಯಿತು. ನಿನ್ನ ಮಾತಿನ ಅರ್ಥ ಅದೇ ಆಯಿತು. ನಿನ್ನ ಮನಸ್ಸಿನ ನೋವುಗಳನ್ನು ದೂರ ತಳ್ಳಿ ಸಂತೋಷದಿಂದ ಮನ ತಣಿಸಲು ಮನ್ಮಥನಾಗಿ ಬಂದಿದ್ದರೆ ನೀ ತಲೆಗೆ ಮತ್ತೆ ನನ್ನನ್ನು ಕೆಣಕಬೇಡ ವಿಕ್ರಾಂತ್. ನನ್ನ ಪಿತ್ತವನ್ನು ನೆತ್ತಿಗೆ ಇರಿಸಬೇಡ. ಈಗಾಗಲೇ ಒಬ್ಬನನ್ನು ಮದುವೆಯಾಗಿ ಗಂಡನ ಮನೆಯಲ್ಲಿ ಗರತಿಯಾಗಿ ಬಾಡುತ್ತಿದ್ದೇನೆ ಈ ಸಮಾಜದಲ್ಲಿ. ಶಿಲ್ಪ, ಗಡತಿ ಸಮಾಜ ಎರೆ ಕಲಿಯುಗದ ಕಾಮಿನಿ ಹೆಣ್ಣೆ, ಈ ನಿನ್ನ ಒಂದೊಂದು ಪುಟಗಳನ್ನು ತಿರುವಿ ಹಾಕಿದರೆ ನೀನೆಂತ ನೀಚ ಹೆಣ್ಣೆಂಬುದನ್ನು ನನಗೆ ಅರ್ಥವಾಗುತ್ತದೆ. ಶ್ರೀಮಂತರ ಹುಡುಗರ ಸಂಘ ಕಾಲೇಜು ಕಲಿಯುವ ಶ್ರೀಮಂತರ ಹುಡುಗರ ಸಂಘ ಬೆಳೆಸಿ ಎಗಲಿಗೆ ಹಾಕಿ ಎಗಲಿಗೆ ಹಾಕಿ ಸಿಟಿ ಸುತ್ತಿ ಕಾಮತ್ರಸ್ಯ ತೀರಿಸಿಕೊಳ್ಳುವ ಆದರದ ಎಣ್ಣೆಯೊಂದು ಮಾರುತ್ತಿವೆ. ಅಷ್ಟೇ ಪ್ರಕಾಶನನ್ನು ಪ್ರೀತಿಸಿ ಗಂಡರಾಜನೊಂದಿಗೆ ಸಲಿಗೆ ಬೆಳೆಸಿ ರಾತ್ರಿ ಕಾಮ ಕ್ರೀಡೆಯನ್ನು ತೊಲಗುವುದನ್ನು ನಾರುತ್ತಿರುವೆ. ಅದು ಅಲ್ಲದೆ ಒಬ್ಬನನ್ನು ಪ್ರೀತಿಸಿ ಮತ್ತೊಬ್ಬನಿಗೆ ಮೈ ಸುಖ ಕೊಡುವ ಏನು ಹಾದರದ ಎಣ್ಣೆ ಎಂಬುದು ಬಣ್ಣದ ಎಣ್ಣೆ ಎಂಬುದು ಅಷ್ಟೇ ದಂಡರಾಜ ಹೇಳಿಕೆಯಂತೆ ನೀನು ನಟಿಸಿ ಶಿವಾನಂದನ ಮದುವೆಯಾಗಿದ್ದು ಮನಸಾರೆಯಿಂದಲ್ಲ, ಶಂಕರನ ಮನೆ ಬೆಳೆದು ಸಂಚು ರೂಪಿಸಿ ಎಂದು ನಟಿಸಿದ. ಇನ್ನೆಂತ ಹೆಣ್ಣೆಂಬುದನ್ನು ನಾನು ಅರಿತೇವೆ. ಈಗ ಹೇಳು ಶಿಲ್ಪ, ಈ ಸಮಾಜದಲ್ಲಿ ನೀನು ಗರತಿಯೇ? ನಾನು ಮಾಡಿದ ಎಲ್ಲ ತಪ್ಪುಗಳು ನನಗೆ ಚೆನ್ನಾಗಿ ತಿಳಿದಿದೆ. ಈ ಸಮಯದಲ್ಲಿ ಮಾತಾಡದೆ ಸುಮ್ಮನಿದ್ದು ಇಲ್ಲಿಂದ ಅವನಿಂದ ದೂರವಾಗಿ ಪಾರಾಗುವುದು ಒಳ್ಳೆಯದು. ಏನು ಯೋಚಿಸುತ್ತಿವೆ ಶಿಲ್ಪ? ಈ ನನ್ನ ಮಾತು ಕೇಳಿ ಮೌನವಾಗಿ ನಿಂತಿರುವೆ. ನನ್ನ ಜೊತೆ ಕಾಮಿನಿಯ ಸರಸ ವಿರಸ ಆಡಿದರು, ಕದ್ದು ಮುಚ್ಚಿ ಆಡಿದರು. ಈ ನಿನ್ನ ನಟನೆಯ ನಾಟಕ ನಿನ್ನ ಮನೆಯ ಮಂದಿಗೆಲ್ಲ ಗುರುತಾಗದಿಂದ ನಿಮ್ಮ ಮನೆಯ ಮಂದಿಗೆಲ್ಲ ಗೊತ್ತಾಗುವುದು ಈ ನಿನ್ನ ನಟನೆಯ ನಾಟಕ. ಆ ನಾಟಕದ ಸೂತ್ರಧಾರ ನಾನೇ ಎಂಬುದು ಮರೆಯಬೇಡ ಶಿಲ್ಪ. ನೋಡು, ನಿನ್ನ ಮಾತಿಗೆ ನನ್ನ ಒಪ್ಪಿಗೆ ಇದೆ, ಆದರೆ ಇಂದು ಆ ಸಮಯವಲ್ಲ. ನಾಳೆ ನೀನು ಹೇಳಿದ ಸಮಯಕ್ಕೆ ಬಂದು ನಿನ್ನ ಮನ ತೃಪ್ತಿಪಡಿಸುತ್ತೇನೆ. ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯೇ?
ಬರುತ್ತೇನೆಂದು ಮರಳಿ ಬಾರದೆ ಹೋದರೆ ಕೊಟ್ಟ ಮಾತು ತಪ್ಪುವಳೆಲ್ಲ ಈ ಶಿಲ್ಪ. ಇವತ್ತು ನಿನ್ನ ಜೊತೆ ಹಾಡಿ ಕುಡಿಯುತ್ತೇನೆ, ನಾಳೆ ನೀನು ಹೇಳಿದ ಸಮಯಕ್ಕೆ ಬಂದು ನಿನ್ನ ಮನ ತೃಪ್ತಿಪಡಿಸುತ್ತೇನೆ. ಆಯ್ತೇ? ಬರೇ ದಂತದ ಗೊಂಬೆ ನಟಿಸಿ ನಿನ್ನ ನವಲಿನೆಯ ನರ್ತನೆಯನ್ನು. ನನ್ನ ಮನ ಒಪ್ಪದವನಿಗೆ ಈ ದೇಹವನ್ನು ಒಪ್ಪಿಸಲು ನನ್ನಿಂದ ಸಾಧ್ಯವಿಲ್ಲ. ಸಮಯ ಬಂದಾಗ ಸಾಯುವುದೇ ಉತ್ತಮ. ಕಣ್ಣ ಮುಚ್ಚಿ ಕಾಡಿಗೂಡಿ ಸತ್ತರೆ ಮತ್ತೆ ಹುಟ್ಟೆ ಬರಲು ಇದನ್ನು ಹುಲ್ಲ ಜೀವನ ಅಲ್ಲ ಶಿಲ್ಪ. ಕೊಂದ ಕಷ್ಟವನ್ನು ಧೈರ್ಯದಿಂದ ಎದುರಿಸು. ಈಗ ನಾನು ಏನು ಮಾಡಲಿ? ನೀವು ಹೇಳಿದಾಗೆ ನಟಿಸಿ ಆ ಶಿವಾನಂದನನ್ನು ಮದುವೆಯಾದೆ. ಆದರೆ ಈಗ ನನ್ನ ನೆಮ್ಮದಿ ಎಲ್ಲ ಹಾಳಾಗಿ ಯಾರಿಗೆ ಹೇಳಿದೆ ನೋಡು ಶಿಲ್ಪ, ತಾಳಿ ಕಟ್ಟಿದ ಗಂಡನಿಗೆ ಹೆಸರಿಗೆ ಮಾತ್ರ ಹೆಂಡತಿ ಆಗಿ ಅಂತರಂಗದಲ್ಲಿ ನನ್ನ ಆಪ್ತ ಗೆಳತಿ ಆಗಿ ಕತ್ತಲೆ ತುಂಬಿದ ನಿನ್ನ ಬಾಳಿನಲ್ಲಿ ಹುಣ್ಣಿಮೆ ಚಂದ್ರನಾಗಿ ನಾನು ಬರುವೆ. ಪತ್ತಿನಿಂದ ಹೃದಯದಲ್ಲಿ ಪ್ರೀತಿಸಿದ ಉಲ್ಲೇಖ ಯಾರಿಗೆ ಕಾಣದಂತೆ ಪ್ರೀತಿ ನನ್ನಿಂದ ಪಡೆದು ಧನ್ಯವಾದ. ಗಂಡನಿಂದ ದೂರವಾದ ಅಥವಾ ಗಂಡನಿಂದ ಮೋಸವಾದ ಹೆಣ್ಣು ಎಂದು ಈ ಜನರ ಬಾಯಿಯಿಂದ ನಿಂದನೆಗೆ ಒಳಗಾಗುತ್ತೇನೆ, ಜನರ ಆಹಾರವಾಗುತ್ತೇನೆ ಎಂದು. ಎಷ್ಟೊಂದು ಹೆಣ್ಣುಗಳು ಗಂಡ ಇಲ್ಲದ ಸಮಯ ನೋಡಿ ಪುರುಷನ ಜೊತೆ ಪ್ರಣಯದಾಟ ಆಡಿ ಗಂಡನೆದುರು ಗರ್ಭಿಣಿಯಂತೆ ನಟನೆ ಮಾಡುತ್ತಾರಲ್ಲ ಈ ನಿನ್ನ ಸಮಾಜದಲ್ಲಿ ದುಡ್ಡಿದ್ದ
ಕಾಲದಲ್ಲಿ ಸೀತಾ ದ್ರೌಪದಿಯನ್ನು ಆಡಿಕೊಂಡ ಜನ ನಮ್ಮನ್ನು ಬಿಡುವರೆ ಕೇಳಿ ಸುಮ್ಮ ಇದ್ರಾಯ್ತು. ನಾ ಹೇಳಿದಂತ ಕೇಳಿಕೊಂಡು ಅಷ್ಟೇ. ಆಯ್ತು, ಆದರೆ ಈಗ ನಾನು ಏನು ಮಾಡಬೇಕು? ನೋಡು ಶಿಲ್ಪ, ನಾನು ಹೇಳಿದಂತೆ ಕೇಳಿದುಕೊಂಡು ಕನ್ನಡವನ್ನು ಒಲಿಸಿಕೊಂಡು ಆಸ್ತಿಗಾಗಿ ಜಗಳವಾಡಿ ಮನೆ ಬಿಟ್ಟು ಬರಲಿಲ್ಲ. ನನ್ನ ತೋಟದಲ್ಲಿ ನಿಮಗೆ ವಾಸಸ್ಥಾನ, ನಿಮ್ಮ ಗಂಡನಿಗೆ ನನ್ನ ಮಿಲ್ನಲ್ಲಿ ಕೆಲಸ ಕೊಡುವೆ, ನನ್ನ ಶ್ರೀಮಂತಿಗೆ ಅರ್ಧ ಭಾಗದಲ್ಲಿ ನಿಮಗೆ ಹಣ ಕೊಡುವೆ. ಸುಖ ಸಂಪತ್ತಿನ ಜೀವನ ನಿನ್ನದಾಗಲಿ. ನಿತ್ಯ ನಮ್ಮ ಪುನರಾಟ ಯಾರಜಿಕೆ ನಡೆಯೋದು ನಮ್ಮ ಮನೆಯಲ್ಲಿ. ಒಂದು ವೇಳೆ ನಮ್ಮ ಪುನರಾಟ ನಿನಗಾದರೆ ಅವ ಕಟ್ಟಿದ ತಾಳಿಯನ್ನು ಕೆತ್ತಿಗೆ ಹಾಕಿ ಮತ್ತೊಮ್ಮೆ ಮದುಮಗಳಾಗಿ ನಿನಗೆ ತಾಳಿ ಕಟ್ಟಿ ನನ್ನ ಮನೆಗೆ ಕರ್ಕೊಂಡು ಬರುವೆ. ಏನಂತೀಯ ಶಿಲ್ಪ? ನಿಮ್ಮಂತ ಪ್ರಿಯತಮನನ್ನು ಪಡೆದ ನಾನೇ ಧನ್ಯಳು. ನಾಳೆನೆ ನನ್ನ ಈ ನಾಟಕ ಶುರುವಾಗುವುದು. ನನ್ನ ಗಂಡನನ್ನು ಆ ಮನೆಯಿಂದ ಹೊರಗೆ ತಂದು ನಿಮ್ಮ ಜೊತೆ ನಾಡಿ ನಿಮ್ಮ ನೆಚ್ಚಿನ ಮಡದಿಯಾಗುತ್ತೇನೆ. ನೆಚ್ಚಿನ ಶಿಲ್ಪ, ಇದ್ದರೆ ನಿನ್ನಂತ ಧೈರ್ಯದ ಹೆಣ್ಣ ಇರಬೇಕು. ಈ ಸಂತೋಷದ ಸಮಯ ಯಾಕೆ ಹಾಳು ಮಾಡುವ ಶಿಲ್ಪ? ನೀನು ಒಂದು ಶ್ರೀಮಂತಿನ ಕಾಣಿಕೆ. ಅಯ್ಯಯ್ಯೋ, ಯಾರಾದರೂ ನಮ್ಮನ್ನು ನೋಡಿ ತಪ್ಪು ತಿಳಿದುಕೊಂಡರೆ? ದಾರಿಯಲ್ಲಿ ಜನ ಬರುವುದೇ ಅಪರೂಪ ಶಿಲ್ಪ. ಎದುರದಿರು, ನೀನು ಒಂದು ಪ್ರೇಮ ಕಂಡದಿಂದ ಒಂದು ಪ್ರೇಮ ಗೀತೆ. ಆಗಲಿ, ನನಗೂ ಸಂತೋಷವಾಗುತ್ತದೆ. ಹಾಡೋಣ. ಹೋಗೋಣ.